ಗಂಟ್ಲಲ್ಲಿ ಏನಾದರೂ ಇನ್ಫೆಕ್ಷನ್ ಆದರೆ ಒಂದೇ ಸಲ ಕಡಿಮೆ ಆಗಲ್ಲ. ಕಡಿಮೆ ಅಂದರೂ 10ರಿಂದ 15 ದಿವಸ ನಮಗೆ ತುಂಬಾ ಸತಾಯಿಸುತ್ತೆ. ಇದಕ್ಕೆ ಒಂದು ಒಳ್ಳೆಯ ಮನೆಮದ್ದನ್ನು ಹೇಳ್ತೀನಿ. ಇದು 2 ದಿವಸದಲ್ಲೇ ನಮ್ಮ ಗಂಟ್ಲು ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗುತ್ತೆ. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಫಸ್ಟ್ ನೋಡಿ ನಾನು ತುಳಸಿ ತೊಗೊಂಡಿದ್ದೀನಿ. ನಾನಿಲ್ಲಿ ಕಪ್ಪು ತುಳಸಿ ತೊಗೊಂಡಿದ್ದೀನಿ. ನೆಕ್ಸ್ಟು 1 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನಾನು ಸೈಂದ್ರವ ಲವಣ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಕಲ್ಲುಪ್ಪನ್ನ ಕೂಡ ತೊಗೊಳ್ಬೋದು. ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಅರ್ಧ ಸ್ಪೂನ್ ಕಪ್ಪು ಮೆಣಸಿನಕಾಳನ್ನ ತೊಗೊಂಡಿದ್ದೀನಿ ಕ್ರಷ್ ಮಾಡಿದ್ದು. ಮತ್ತು ಅರ್ಧ ಸ್ಪೂನ್ನಷ್ಟು ಅರಿಶಿಣ ಮತ್ತು ದೊಡ್ಡಪತ್ರೆ ಸೊಪ್ಪನ್ನ ಒಂದು 5ರಷ್ಟು ತೊಗೊಂಡಿದ್ದೀನಿ. ಈಗ ಇಲ್ಲಿ ನಾನು 3 ಕಪ್ನಷ್ಟು ನೀರನ್ನ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕುದಿಯೋಕ್ಕೆ ಇಡ್ತಾ ಇದ್ದೀನಿ. ಇದು ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾನೇನು ಇಟ್ಕೊಂಡಿದ್ದೆ ಎಲ್ಲ ಐಟಮ್ಸು ಅದನ್ನೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಳಸಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಬಿಳಿ ತುಳಸಿ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಬೋದು. ಶುಂಠಿ 1 ಇಂಚಷ್ಟು ಹಾಕಿದ್ರೆ ಸಾಕು. ಅರಿಶಿಣ ನಾವು ಶುದ್ಧವಾಗಿರುವಂತಹ ಅರಿಶಿಣನೇ ಹಾಕಬೇಕು. ಮೆಣಸಿನಕಾಳನ್ನ ಹಾಗೆ ಕೂಡ ಹಾಕ್ಬೋದು ಅಥವಾ ಕ್ರಷ್ ಮಾಡಿ ಅಂದರೆ ಪುಡಿ ಮಾಡಿ ಕೂಡ ಹಾಕ್ಬೋದು. ನಾವಿಲ್ಲಿ ದಪ್ಪ ಉಪ್ಪನ್ನಾದರೂ ಹಾಕ್ಕೊಳ್ಬೋದು ಅಥವಾ ಸೈಂದ್ರವ ಲವಣನಾದರೂ ಹಾಕ್ಕೊಳ್ಬೋದು. ಒಂದು 5 ದೊಡ್ಡಪತ್ರೆ ಎಲೆನ ಹಾಕ್ತಾ ಇದ್ದೀನಿ. ಮತ್ತು ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟಿಗೆ ಅಂತ ಹೇಳಿ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ದೊಡ್ಡಪತ್ರೆ ಸೊಪ್ಪು ಕೆಮ್ಮಿಗೆ ತುಂಬಾ ಒಳ್ಳೆಯದು. ಶೀತ ಆಗಿದ್ದರೆ, ಕೆಮ್ಮಾಗಿದ್ದರೆ, ಗಂಟ್ಲು ಕೆರ್ತಾ ಇದ್ದರೆ ಅದಕ್ಕೆಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಇಡಬೇಕು. ಒಂದು 10 ನಿಮಿಷನಾದರೂ ಕುದಿಸ್ಬೇಕಾಗತ್ತೆ ನಾವು ಇದನ್ನು. ಈಗ ಕುದ್ದಾಗಿದೆ ಅಂದರೆ 3 ಕಪ್ ಹಾಕಿದ್ದೆ ಅಲ್ಲ, 2 ಕಪ್ ಆಗಲ್ಲಿವರೆಗೆ ನಾನು ಕುದಿಸಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಒಂದು 10 ನಿಮಿಷ ಇದನ್ನು ಹಾಗೆ ಮುಚ್ಚಿಡಬೇಕು. ಈಗ ನೋಡಿ ತೆಗಿತಾ ಇದ್ದೀನಿ. ಈಗ ಇದನ್ನು ಫಿಲ್ಟರ್ ಮಾಡಿಕೊಂಡು ನಾವು ಇದನ್ನು ಬೆಳಗ್ಗೆ ಮತ್ತು ರಾತ್ರಿ ಮಲಗೋಕ್ಕೂ ಮುಂಚೆ ಕುಡಿದ್ರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅಂದರೆ ನಮಗೆ 2 ದಿವಸದಲ್ಲೇ ಕೆಮ್ಮು, ಶೀತ, ಗಂಟ್ಲು ಕೆರೆತ ಎಲ್ಲ ಕೂಡ ಕಡಿಮೆ ಆಗುತ್ತೆ. ಬಟ್ ನಾವು ಇದನ್ನು ಬಿಸಿ ಬಿಸಿಯಾಗಿ ಕುಡಿಬೇಕು, ತಣ್ಣಗೆ ಮಾಡ್ಕೊಂಡು ಕುಡಿಬಾರ್ದು. ನೀವು ಕೂಡ ಒಮ್ಮೆ ಈ ರೆಮಿಡಿನ ಟ್ರೈ ಮಾಡಿ. ನಿಮಗೆ ಲೈವ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್.